स्वागत नान पूजा रंगप्प इदीग हेडलाइन्स दक्ष अधिकारी शिवकुमार अवरिंद बीळ्कोडुगे केएसआरटीसी बस डिपो मैनेजर वर्गावणे डॉक्टर केआर नीलकंठर अवरिंद बीळ्कोडुगे परिसर जीवी वैविध्यतेय संरक्षणे नम्म होणे पुरसभे मुख्याधिकारी सतीश कुमार मनवी किलारी बागिद हिंडुगळ जात्रे सावीरारु हिंडुगळ कुरिगळ प्रदर्शनदल्लि भागी सामाजिक अंतर कापाडिकोंडु जात्रेयल्लि यशस्वियायितु जेपीएस निंद सदस्यत्व अभियानद उद्घाटने इंदी नगरद जेडीएस कचेरियल्लि कार्यक्रम पिंचणि योजनेय सौलभ्यगळु स्थगितगोंड हिन्नेले प्रीतु दशवंत जनसेवक बळगदिंद कार्यक्रम सार्वजनिकरिंद मेच्चुगे व्यक्त वार्तेगळ विवर केएनपेटे तालूकिन राज्य रस्ते सारिगे संस्थेय बस डिपो मैनेजर आगि उत्तमवाद सेवेयन्नु सल्लिसि मळवळ्ळि डिपो मैनेजर आगि वर्गावणेगोंड दक्ष प्रामाणिक अधिकारी शिवकुमार अवरन्नु हृदय स्पर्शियागि अभिनंदिसि गौरविसि बीळ्कोडलायितु। केआरपेटे तालूकिन ग्रामीण प्रदेश सुसज्जितवाद सारिगे सेवेयन्नु ओदगिसि केंपु बस्सुगळ ओडाटवन्ने काणदाकु ग्रामगळिगे बस् सौकर्यवन्नु दोरकिसिकोट्ट कीर्तिगे भाजनरागिरुव अशोकुमार तम्म केलसदल्लि बद्धते हागू शिस्तन्नु अळवडिसिकोंडु केलस माडि तालूकिन जनतेय प्रीति अभिमान हागू विश्वासक्के भाजनरागिद्दारे। मळवळ्ळि तालूकिन राज्य रस्ते सारिगे संस्थेय डिपो मैनेजर आगि वर्गावणेगोंड शिवकुमार अवरन्नु राज्य हिंदुळिद वर्गगळ मान्यते पडेद संपादकर वरदिगारर संघद राज्याध्यक्ष डॉक्टर केआर नीलकंठ सन्मानिसि गौरविसि बीळ्कोट्टरु। कर्नाटक राज्य रस्ते सारिगे निगमद नम्म केआरपेटे घटकदल्लि डिपो मैनेजर आगि कळेद 2.5 वर्षगळिंद सार्थक सेवेयन्नु सल्लिसि इल्लिंद वर्गावणे आगि तेरळुत्ता इरतक्कंत मान्य शिवकुमार अवरु नम्म केआरपेटे तालूकिन ग्रामीण प्रदेश निट्टिनल्लि बद्धतेयिंद केलस माडिदारे ग्रामीण प्रदेश निट्टिनल्लि बद्धतेयिंद केलस माडिदारे अवरु नम्म मंड्य जिल्लेय मळवळ्ळि घटकक्के वर्गि तेरळुत्ता इद्दारे नम्म केआरपेटे तालूकिन जन केआरपेटे तालूकिन जनरिगे विशेषवागि ग्रामीण प्रदेश जन अळवडिसिकोंडु उत्तम केलस माडि इल्लिंद ಒಳ್ಳೆ ಹೆಸರನ್ನ ಪಡೆದುಕೊಂಡು ತಿರುಗುತ್ತಾ ಇದ್ದಾರೆ। ದಯಾಮಯನಾದ ಭಗವಂತ ಅವರಿಗೆ ಅವರ ಕುಟುಂಬಕ್ಕೆ ಅವರು ಮಾಡಿದಂತ ಸ್ಥಳದಲ್ಲೂ ಕೂಡ ಒಳ್ಳೆ ಹೆಸರನ್ನ ಗಳಿಸಲಿ। ಕೆಆರ್ಪೇಟೆ ತಾಲೂಕಿನ ಸಮಸ್ತ ಜನತೆ ಕೆಆರ್ಪೇಟೆ ಪಟ್ಟಣದಲ್ಲಿ ಜೀವ ವೈವಿಧ್ಯ ಸಮಿತಿಯ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ಪುರಸಭೆಯ ಮುಖ್ಯಾಧಿಕಾರಿ ಸತೀಶ್ ಕುಮಾರ್ ಅವರು ಪರಿಸರದ ಜೊತೆ ಅವಿನಾಭಾವ ಸಂಬಂಧವನ್ನು ಹೊಂದಿರುವ ಮಾನವರಾದ ನಾವು ಪರಿಸರ ಹಾಗೂ ಜೀವ ವೈವಿಧ್ಯತೆಯ ಪರಿಸರ ಹಾಗೂ ಜೀವ ವೈವಿಧ್ಯತೆಯು ಒಂದೇ ನಾಣ್ಯದ ಎರಡು ಮುಖವಿದ್ದಂತೆ ಜೀವ ವೈವಿಧ್ಯತೆಯ ವಿವಿಧ ಪ್ರಕಾರಗಳಾದ ಪ್ರಾಣಿ ಪಕ್ಷಿಗಳು ಜಲಮೂಲ ಕೆರೆ ಕಟ್ಟೆಗಳ ಸಂರಕ್ಷಣೆಯು ನಮ್ಮ ಆದ್ಯ ಕರ್ತವ್ಯವಾಗಬೇಕು। ಈ ದಿಕ್ಕಿನಲ್ಲಿ ಪರಿಸರ ಪ್ರೇಮಿಗಳು ಸಾವಯವ ಕೃಷಿಕರು ಪ್ರಗತಿಪರ ರೈತರು ಸೇರಿದಂತೆ ಜೀವ ವೈವಿಧ್ಯತೆಯ ಉಳಿವಿಗಾಗಿ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿರುವ ವ್ಯಕ್ತಿಗಳನ್ನು ಗುರುತಿಸಿ ಅಂತಾರಾಷ್ಟ್ರೀಯ ಜೀವ ವೈವಿಧ್ಯ ದಿನಾಚರಣೆ ಕಾರ್ಯಕ್ರಮದಲ್ಲಿ ಸನ್ಮಾನಿಸಿ ಗೌರವಿಸಲಾಗುವುದು ಎಂದು ಸತೀಶ್ ಕುಮಾರ್ ತಿಳಿಸಿದರು। ಯಾವುದೋ ಒಂದು ವಸ್ತು ಬಗ್ಗೆ ಒಂದು ಜೀವಿ ಬಗ್ಗೆ ಒಂದು ಯಾವುದೋ ಒಂದು ಔಷಧೀಯ ಸಸ್ಯದ ಬಗ್ಗೆ ಯಾರಾದರೂ ಅದಕ್ಕೆ ಟೆಕ್ನಿಕ್ ಮಾಡ್ತಾರೆ ಅನ್ನೋದಾದರೆ ಅವರಿಗೆ ನಾವು ಸಹಕಾರನ ಕೊಡ್ತೇವೆ ಮುದ್ರಣ ವೆಚ್ಚವನ್ನು ಕೊಡ್ತೇವೆ ಮತ್ತು ಟ್ರಾವೆಲಿಂಗ್ ಟಿಎಡಿಎಗಳನ್ನ ಬರೆಸಲಿಕ್ಕೆ ನಾವು ಸಮಿತಿಯಲ್ಲಿ ತೀರ್ಮಾನ ಮಾಡಿಕೊಂಡು ದಯಮಾಡಿ ನಾವು ಆ ಮಾಹಿತಿಯನ್ನು ಕೊಡಲಿಕ್ಕೆ ತಯಾರು ಮಾಡಿ ನೀಡಲಿಕ್ಕೆ ಒಂದು ಸಣ್ಣ ಹೇಳಿ ಎಲ್ಲ ಸಮಿತಿ ಸದಸ್ಯರ ನಮ್ಮ ಅಶೋಕ್ ಅವರೇ ಹಾಗೆ ಇವತ್ತಿನ ಸಭೆಯಲ್ಲಿ ಈ ಹಾವುಗಳ ಬಗ್ಗೆ ಹಾವುಗಳನ್ನು ಹಿಡಿದು ಸಂರಕ್ಷಣೆ ಮಾಡಿ ಅವನ್ನ ಮತ್ತೆ ಅರಣ್ಯಕ್ಕೆ ಬಿಡುವಂತ ನಿಸ್ವಾರ್ಥ ಕಾಯಕವನ್ನು ಮಾಡ್ತಾ ಇರತಕ್ಕಂತ ಸ್ನೇಹ ಮುನ್ನಾ ಅವರೇ ಈಗಾಗಲೇ ಮಾನ್ಯ ಮುಖ್ಯಾಧಿಕಾರಿಗಳು ತಿಳಿಸಿದ ಹಾಗೆ
सभे नम के आर्पेटे स्वर्ण जयंती शहरी रोजगार योजना भवन नडीता है नम तूक विशेष तेंगु कब्बु रागी जो इतरे का इंत यह बेसायवे अदरल विशेषवा जीव वैविध्यते अंत नम तूक हेमावती नदी हरियोद्रे हेमावती नदी पात्र बेरे बेरे देश बंद संतानोत्पत्ति पक्षी संकुल ना नोड़े नम हेमगिरी नम के मित्र गद्दे ओडिकिद्रे आवुन्न सायिसिबिड्तारे जन सायिसबेडि अंसबेडि अंत इदु इलिगळेल्ल तिंतवे गद्दे एल्ल चेन्नागिर्तवे इदु इदु सायिसबेडु सायिसबेडु याव याव सायिसबेडु निम्म हेसरु स्नेक मुन्न निम्म नंबर ओडु परिसर इंजीनियर अर्चना आराध्य हिरीय आरोग्य परिवीक्षकरद अशोक नरसिंह शेट्टी मत्तितररु उपस्थितरिद्दरु। विजयपुर जिले इंडी तालूकिन बुय्यार ग्रामदल्लि प्रति वर्षदंते ई वर्षवू कूड श्री गुरु गंगीराय महाराजर जात्रा महोत्सव जरुगितु। ई जात्रेयल्लि कुरु प्रदर्शन नेरवेरितु। विजयपुर जिले इंडी तालूकिन बुय्यार ग्रामदल्लि प्रति वर्षदंते ई वर्षवू कूड श्री गुरु गंगीराय महाराजर जात्रा महोत्सव जरुगितु। ई वर्ष करोना महामारिया चायिरुवुदरिंद सरकारद आदेशवन्नु पालने माडी बुय्यार ग्रामस्थरु हागू भक्तादिगळु अति सरळ रीतियल्लि जात्रा महोत्सवन्नु सामाजिक अंतर कापाडिकोंडु यशस्विगोळिसिदरु। ಈ ವರ್ಷ ಪ್ರಥಮ ಬಾರಿಗೆ ಕಿಲಾರಿ ಭಾಗ್ಯದ ಹಿಂದೂಗಳ ಪ್ರದರ್ಶನ ಜಾತ್ರೆಯನ್ನು ಆಯೋಜಿಸಲಾಗಿದ್ದು ಆದರೆ ಕಿಲಾರಿ ಭಾಗ್ಯದ ಹಿಂದೂಗಳ ಪ್ರದರ್ಶನ ಸುತ್ತಮುತ್ತಲಿನ ಗ್ರಾಮಗಳಿಂದ ಸಾವಿರಾರು ಹಿಂದೂಗಳ ಕುರಿಗಳು ಪ್ರದರ್ಶನದಲ್ಲಿ ಭಾಗವಹಿಸಿದವು। ನಂತರ ಭಾನಪ್ಪ ಮಾಸ್ಟರ್ ಇಂಡಿ ಮಾತನಾಡಿದರು। ಶ್ರೀ ಗಂಗಿರಾಯ ಹಾಗೂ ಮರಗಮ್ಮ ತಾಯಿ ಜಾತ್ರಾ ನಿಮಿತ್ತವಾಗಿ 2021 सद्भक्ति मंडली वर्ष प्रति वर्षदे वर्ष कुरी जात्र आयोजन मुद्दे वर्ष मटदली कर्नाटक महाराष्ट्र आंध्र तमिलनाडु हिंदू भाग्य हिंदू कुरी किलारी कुरी बांधव इतरे बांधव ಎಲ್ಲರೂ ನೀವೆಲ್ಲರೂ ಕೂಡ ಸಹಕರಿಸಿ ಇನ್ನಷ್ಟು ಉನ್ನತ ಮಟ್ಟಕ್ಕೆ ಏರಿಸುವಂತ ಕರ್ತವ್ಯ ನಮ್ಮ ನಿಮ್ಮೆಲ್ಲರದಾಗಿದೆ। ಅದರಂತೆ ನೀವೆಲ್ಲರೂ ಪ್ರತಿ ವರ್ಷ ಸಹಕರಿಸಿ ನಮಗೆ ಅಂತ ನಂಬಿರ್ತೇನೆ। ನಾನು ಇಂಡಿಯಾ ಶ್ರೀ ಬಾನಪ್ಪ ಮಾಸ್ಟರ್ ಇಂಡಿ ಹಾಗೂ ಬಿಹಾರದ ಸದ್ಭಕ್ತ ಮಂಡಳಿ ಎಲ್ಲರೂ ಕೂಡ ಜಾತ್ರೆ ಕಮಿಟಿಯ ಇದು 5 ರಿಂದ 1 ಲಕ್ಷದಿಂದ 5 ಲಕ್ಷ 20 ಲಕ್ಷ 25 ಲಕ್ಷದವರೆಗೆ ಸೇಲ್ ಆಗಿದೆ ಮತ್ತು ಕರ್ನಾಟಕದಲ್ಲಿ ಅದು ಬಿಜಾಪುರ ಜಿಲ್ಲಾ ಇಂಡಿ ತಾಲೂಕಿನಲ್ಲಿ ಇದೊಂದು ತಾಲೂಕಿನ ಚಿಕ್ಕಬೇರೆ ಗ್ರಾಮದ ಈ ಟಗರಿನ ಕಿಮ್ಮತ್ತ ಈಗಾಗಲೇ 35 40 ಲಕ್ಷ ಗಟ್ಟಲೆ ಆಗಿದೆ। ಆದರೆ ಇಂಡಿ ತಾಲೂಕಿನ ಇಂಡಿ ಉಲಿ ಗಂಡುಗಲಿ ಅಂತ ಹೇಳಿ ಹೆಸರು ಇಟ್ಟಿದೆವು। ಅದಕ್ಕೆ ನಮ್ಮ ಇಂಡಿ ತಾಲೂಕಿನ ಮಾಲಕರ ಇರ್ತಾರೆ ಅದರ ಮಾಲಕರು ಗೌಡಪ್ಪ ಮಾಳಪ್ಪ ಬಗಲಿ ಮದಪ್ಪಣ್ಣ। विजयपुर जिले इंडी नगर जेडीएस कचेरी जेपीएस सदस्यत्व अभियान उद्घाटन नेरवे कार्यक्रम उद्घाटन 2019 विजयपुर जेडीएस लोकसभा अभ्यर्थी श्रीमती सुनीता देवानंद चव्हाण रवरु नेरवे मतनाड़ता जनता परिवार समय अधिकार बंदो आया संदर्भदल्ली रैत पर हिंदुळिद महिळेयर परवाद कार्यक्रम जनता परिवार मतनाडिदरु। जेडीएस महिला घटक अध्यक्ष स्नेहलता शेट्टी मतनाडुत्ता महिला कल्याण के जेडीएस पक्ष हलवारु कार्यक्रम हम्मिकोंडिदे विशेषवागि नीरावरी योजनेगळ अनुष्ठानक्के श्रमिसिद यावुदादरू पक्ष इद्दरे अदु जेडीएस एंदु हेळिदरु। ಪಕ್ಷ
ಸಂಘಟನೆ ತಾವು ಮಾಡ್ತಾ ಇದ್ದೀರಿ ಅದು ಬಹಳಷ್ಟು ಯಾಕಂತಂದ್ರೆ ಬಿಜೆಪಿ ಆಗಿರ್ಬೋದು ಕಾಂಗ್ರೆಸ್ ಆಗಿರ್ಬೋದು ಅವ್ರು ನೂರು ಕಾರ್ಯಕರ್ತರು ನಮ್ಗೆ ಒಬ್ಬರು ಕಾರ್ಯಕರ್ತರಿದ್ದೀವಿ ಅಷ್ಟ ಬಲಿಷ್ಠವಾದಂತಹ ಕಾರ್ಯಕರ್ತರು ನಾವು ಬೇಡಿಸ್ಕೊಳ್ತೀವಿ ಅಭಿಮಾನವಾಗಿ ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ ಮೂರು ದಿನಗಳಲ್ಲಿ ಯಾಕಂತಂದ್ರೆ ಎರಡೂ ಪಾರ್ಟಿಗಳಲ್ಲಿ ನೀವು ನೋಡಿದಿರಿ ಇವಾಗ ಏನೇನು ಪರಿಸ್ಥಿತಿ ಆಗಿದ್ದಾವೆ ಅದನ್ನು ನಾನು ಇನ್ನೊಂದು ವಿಷಯ ಹೇಳಬೇಕಾಗಿತ್ತು ಈ ಒಂದು ಮಹಾಮಾರಿ ಕೊರೋನಾದಲ್ಲಿ ಕಾರ್ಯಕ್ರಮದಲ್ಲಿ ಮಾಜಿ ಪುರಸಭಾ ಸದಸ್ಯರಾದ ಸಿದ್ದು ಡಂಗಾ ಶ್ರೀ ಶೈಲಗೌಡ ಪಾಟೀಲ ಮೆಹಬೂಬ ಬೇವನೂರ ಬಾಳು ರಾಠೋಡ್ ಸಂತೋಷ್ ರಾಠೋಡ್ ತುಕಾರಾಮ್ ಪವಾರ ಸಂತೋಷ್ ಹಿರಮಠ್ ಸಂತೋಷ್ ಹೊಸಮನಿ ಹಣಮಂತ ರಾಯ ಬಿರಾದರ್ ಪ್ರಕಾಶ್ ಕೂಡಹೊನ್ನ ಶ್ರೀಶೈಲ ಜವಳಗಿ ಇಮಾಮ್ ಸಾಬ್ ಮುಲ್ಲಾ ಮುಂತಾದವರು ಉಪಸ್ಥಿತರಿದ್ದರು ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಬಬಲಾದ ಗ್ರಾಮದಲ್ಲಿ ವಿಶ್ವಜ್ಞಾನಿ ಗ್ರಂಥಾಲಯ ದಶವಂತ ಸಮುದಾಯ ಭವನದಲ್ಲಿ ಸಾಮಾಜಿಕ ಪಿಂಚಣಿ ಯೋಜನೆಯ ಬೃಹತ್ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮುಖಾಂತರ ಚಾಲನೆ ನೀಡಿದರು ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಬಬಲಾದ ಗ್ರಾಮದಲ್ಲಿ ಆಗಸ್ಟ್ 1, 2021 ವಿಶ್ವಜ್ಞಾನಿ ಗ್ರಂಥಾಲಯ ದಶವಂತ ಸಮುದಾಯ ಭವನದಲ್ಲಿ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮುಖಾಂತರ ಚಾಲನೆ ನೀಡಲಾಯಿತು ನಂತರ ಪ್ರೀತು ದಶವಂತ ಕಾಜಪ್ಪ ಹೊಸಮನಿ ಮಾತನಾಡಿ ರಾಜ್ಯದಲ್ಲಿ ಲಕ್ಷಾಂತರ ಫಲಾನುಭವಿಗಳಿಗೆ ಕಳೆದ ವರ್ಷದಿಂದ ವೃದ್ಧಾಪ್ಯ ವೇತನ ವಿಧವಾ ವೇತನ ಸಂಧ್ಯಾ ಸುರಕ್ಷಾ ವೇತನ ಅಂಗವಿಕಲ ವೇತನ ಸೇರಿದಂತೆ ಸಾಮಾಜಿಕ ಪಿಂಚಣಿ ಯೋಜನೆಯ ಸೌಲಭ್ಯಗಳು ಸ್ಥಗಿತಗೊಂಡಿವೆ ಇದನ್ನು ಮನಗಂಡ ಪ್ರೀತು ದಶವಂತ ಸಾಮಾಜಿಕ ಕಾರ್ಯಕರ್ತರು ಮತ್ತು ಜನಸೇವಕ ಬಳಗ ಇಂಡಿ ತಾಲೂಕಿನ ಬಬಲಾದ ಗ್ರಾಮದಲ್ಲಿ ದಶವಂತ ಸಮುದಾಯದ ವಿಶ್ವಜ್ಞಾನಿ ಗ್ರಂಥಾಲಯದಲ್ಲಿ ಸ್ಥಗಿತಗೊಂಡಿರುವ ಪಿಂಚಣಿ ಯೋಜನೆಗಳನ್ನು ಪುನರ್ ಪ್ರಾರಂಭಿಸಲು ಗ್ರಾಮೀಣ ಭಾಗದ ವಯೋವೃದ್ಧರಿಗೆ ಅನುಕೂಲ ಆಗುವಂತೆ ಪಿಂಚಣಿ ಯೋಜನೆಯ ಬೃಹತ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಈ ಕಾರ್ಯಕ್ರಮದಲ್ಲಿ 350ಕ್ಕಿಂತ ಅಧಿಕ ಜನರ ಸ್ಥಗಿತವಾಗಿದ್ದ ಪಿಂಚಣಿ ಯೋಜನೆಯನ್ನು ಮರು ಪ್ರಾರಂಭಿಸಲಾಯಿತು ಮೇನ್ ಇನ್ನೊಂದ್ರೆ ಈ ಫಂಕ್ಷನ್ದಾಗ ಫಂಕ್ಷನ್ ಇಟ್ಕೋತಾರ ಇಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾರ ಅನ್ನೋದು ನಮ್ಗೆ ಗೊತ್ತಿದ್ದ ಕಡೆ ಅದಕ್ಕವರೇ ಟ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ನಾನು ಎಲ್ಲರೂ ಇಷ್ಟು ಜನರು ಕಲ್ತಿರಂದ್ರೆ ನಮ್ಗೆ ಒಂದು ಖುಷಿ ಆಗಿದೆ ಯಾಕೆ ಖುಷಿ ಆಗಿದಪ್ಪ ಅಂದ್ರೆ ಎಲ್ಲ ಮನೆ ಮನೆ ಹೋಗತ್ತೀವಿ ನಾವು ದಿನ ಪ್ರತಿ ಮನೆ ಮನೆ ಹೋಗಿ ನಾವು ಯಾವ ಮಾಡಕತ್ತೀವಿ ಬರ್ರಿ ಮಾಡ್ತೀವಿ ಬರ್ರಿ ಅಂದ್ರೆ ಬಂದ್ ಆಗ್ತಾವ ನಾವು ಮಾಡ್ಕೊಳ್ಳೋದು ಚಾಲು ಇದ್ದದ್ದು ಬಂದ್ ಆಗ್ತಾವ ವ್ಯಾಕ್ಸಿನ್ ಮಾಡ್ಕೊಳ್ಳೋ ಅನ್ನೋದು ಕೆಲ್ಸಕ್ಕೆ ಹೋಗೋದು ಹೀಗೆಲ್ಲ ಎಲ್ಲ ಜನರಿಗೆ ಹೇಳಿದೆವು ಈಗ ನಿನ್ನೆ ನಿಂಬಾಳ ಹೋಗಿದ್ದೆ ನಾನು ವಾಪರ್ ಬಂದರು ವಾಪರ್ ಬಂದ್ ಮಾಡ್ಕೋಬೇಕಂದ್ರೆ ಯಾಕೆ ಸರ ಇದು ಎಲ್ಲ ಸಮ ಮಾಡ್ಕೋಬೇಕು ಹಿಂಗೆ ಮನೆ ಮನೆ ಅಧಿಕಾರಿಗಳು ಹೋಗಿ ಕೆಲಸ ಮಾಡಕತ್ತೀವಿ ಅಂದ್ರೂ ಕೆಲವೊಬ್ರಿಗೆ ಟೌಟ್ಸ್ಗಳದಾವ ಏನೋ ಮಾಡ್ತಾರ ಏನೋ ಬಂದ್ ಆಗ್ತಾವ ಯಾರ್ದು ಬಂದಾಗಲ್ಲ ಈಗ ಡಬಲ್ ಡಬಲ್ ಪಿಂಚಣಿಗಳು ಮಾಡ್ಕೊತಾ ಇದ್ರಿ ಕೆಲವೊಬ್ರು ಡೆತ್ ಆಗಿರ್ತಾರ ಡೆತ್ ಆದವ್ರು ರದ್ದು ಮಾಡಲಿ ಅಂತ ಬರೋರು ಹೇಳಿಲ್ಲ ಡೆತ್ ಆದವ್ರು ಪಿಂಚಣಿ ತಗೋತೀರಿ ಬಟ್ ಡೆತ್ ಆದವ್ರ ತೆಗೀರಿ ಡಿಲೀಟ್ ಮಾಡಿಸ್ರಿ ಇವರಿಗೆ ಒಂದು ಅನುಕೂಲ ಮಾಡ್ರಿ ಅಂತ ಜನರು ಯಾರು ಇಲ್ಲ ಆದಷ್ಟು ಮಟ್ಟಿಗೆ ಎಲ್ಲ ಜನರಿಗೆ ಅನುಕೂಲ ಮಾಡೋಂಥ ಸರ್ಕಾರ ಐತಿ ದಿನ ಪ್ರತಿ ಬಿ ಸಿ ಇರ್ತದ ದಿನ ಪ್ರತಿ ನಾವು ಮೇಲಾಧಿಕಾರಿಗಳಿಗೆ ನಾವು ಎಲ್ಲರೂ ರಿಸ್ಕ್ ಆಗುವಂಥ ಕೆಲಸ ಪಿಂಚಣಿದಿದ್ದೇ ಬಂತದ ನಮ್ಗೆ ಫಸ್ಟ್ನೇದಾಗಿ ಹೇಳ್ಬೇಕಪ್ಪ ಅಂದ್ರೆ ಎಲ್ಲರಿಗೆ ಅನುಕೂಲ ಆಗಂಥ ಕೆಲಸವನ್ನು ಈ ಒಂದು ಈ ಕಾರ್ಯಕ್ರಮದಲ್ಲಿ ಇವರೆಲ್ಲರೂ ಭಾಗಿಯಾಗೋದಕ್ಕೆ ಒಂದು ಧನ್ಯವಾದಗಳನ್ನು ಹೇಳ್ತೀನಿ ಎಲ್ಲರಿಗೂ ಮುಗಿಯಂತ ನಾನು ಇಲ್ಲೇ ಇರ್ತೀನಿ ದಯವಿಟ್ಟು ಎಲ್ಲರೂ ಶಾಂತತೆಯಿಂದ ಕಾಪಾಡಿ ಇದೊಂದು ಎಲ್ಲರೂ ನವೋದಯ ಯಾಪನ್ನ ಮಾಡಿಕೊಂಡು ಶಾಂತತೆಯಿಂದ ಕಾಪಾಡ್ಕೊಂಡು ಹೋಗಬೇಕಾಗಿ ನಮ್ಮಲ್ಲಿ ವಿನಂತಿಸ್ಕೊಳ್ತೀನಿ ಇಷ್ಟು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಭಾರತ್ ಸ್ಥಗಿತಗೊಂಡಿರತಕ್ಕಂತ ಡೋಲನ್ನು ನಾವು ಪುನರಾರಂಭಿಸಬೇಕು ಇಲ್ಲಿನ ಜನರಿಗೆ ಸರ್ಕಾರದಿಂದ ಸಿಗುವ ಸವಲತ್ತುಗಳು ಅವರ ಮನೆಗೆ ಮನಕ್ಕೆ ಮುಟ್ಟುವಂತಾಗಬೇಕು ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿ ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಧ್ರುವ ಟಿವಿ ಇದು ನಿಮ್ಮ ಧ್ವನಿ